ಈಗ ಕಳೆದ ಎರಡು ತಿಂಗಳಿಂದ ನಾನು ಬಿ ಜೆ ಪಿಯ ಟಿಕೆಟ್ ಮೂಲಕನೇ ಬೆಳಗಾವಿ ಲೋಕಸಭಾ ಸ್ಪರ್ಧೆ ಮಾಡಬೇಕು ಅಂತ ಹೇಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ನಾನು ಭೇಟಿಯಾದಂಥ ಎಲ್ಲ ಪ್ರಮುಖರು ಕೂಡ ಬಹಳ ಸಕಾರಾತ್ಮಕವಾದಂಥ ಅವರ ವಿಷಯವನ್ನು ವ್ಯಕ್ತಪಡಿಸಿದ್ದಾರೆ. ನಿಮ್ಮ ಬೇಡಿಕೆ ಯೋಗ್ಯವಾಗಿದೆ. ಸೊ ನಾವು ಕೋರ್ ಕಮಿಟಿಯಲ್ಲಾಗಲಿ ಅಥವಾ ಹಿರಿಯರ ಜೊತೆಗೆ ನಾವು ಚರ್ಚೆ ಮಾಡ್ತೀವಿ ಅಂತನ್ನುವಂಥದ್ದು ಹೇಳಿದ್ದಾರೆ. ಸೊ ಈಗ ಡೇಟ್ ಡಿಕ್ಲೇರ್ ಆಗಿದೆ. ಮೊನ್ನೆ ಕೋರ್ ಕಮಿಟಿ ನಡೆಯೋಕ್ಕಿಂತ ಮುಂಚೆನೂ ಕೂಡ ನಾನು ಸಾಕಷ್ಟು ಜನರಿಗೆ ಫೋನ್ ಮೂಲಕ ಸಂಪರ್ಕ ಮಾಡಿದಾಗಲೂ ಕೂಡ ಭಾಳ ಒಳ್ಳೆಯ ಪ್ರತಿಕ್ರಿಯೆ ತೋರಿಸಿದ್ದಾರೆ. ನನಗೆ ಅನಿಸುತ್ತೆ 90% ನನಗೆ ಸಿಗುತ್ತೆ ಅನ್ನುವಂಥ ವಿಶ್ವಾಸ ಇದೆ. ಇನ್ನು 10% ಇವತ್ತಿನ ರಾಜಕೀಯ ವ್ಯವಸ್ಥೆ ಹಿನ್ನೆಲೆಯಲ್ಲಿ ಏನಾಗುತ್ತೆ ಗೊತ್ತಿಲ್ಲ. ಕೊಟ್ಟರೆ ಸ್ಪರ್ಧೆ ಮಾಡ್ತೀನಿ, ಒಂದು ಆದರ್ಶ ಕ್ಷೇತ್ರವನ್ನಾಗಿ ಮಾಡಿ ತೋರಿಸ್ತೀನಿ. 66 ವಯಸ್ಸಾಗಿದೆ, ಇನ್ನು ಮತ್ತೆ ಮುಂದೆ ನೋಡೋಣ ಅಂತನ್ನುವಂಥದ್ದಿಲ್ಲ. ಇದು ಕೊನೆಯ ಪ್ರಯತ್ನ ಅಂತನ್ನುವಂಥದ್ದು ನಾನು ಹೇಳಿ ಸ್ಪಷ್ಟವಾಗಿ ಹೇಳಿದ್ದೀನಿ. ಮತ್ತು ಇರುವಂಥ 2.5 ವರ್ಷ ಅಷ್ಟೇ ಇರೋದೀಗ, 2.5 ವರ್ಷ ಅಷ್ಟೇ ಇರೋದು. ಆ 2.5 ವರ್ಷ ನಂತರ ನಾನು ರಾಜಕೀಯವಾಗಿ ನಿವೃತ್ತಿ ಹೊಂದುತ್ತೀನಿ ಮತ್ತು ಒಂದು ಆದರ್ಶವಾದಂಥ ಒಂದು ಕ್ಷೇತ್ರ ನಿರ್ಮಾಣ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತನ್ನುವಂಥ ಸ್ಪಷ್ಟವಾಗಿ ಹೇಳಿದ್ದೀನಿ. ಇನ್ನು ಕೊಡದೇ ಇದ್ದರೆ ನಾನೇನು ಪಕ್ಷೇತರವಾಗಿ ನಿಲ್ಲೋದಿಲ್ಲ. ಅಲ್ಲೇ ಅವರು ಅಪೇಕ್ಷೆ ಪಟ್ಟರೆ ನಾನು ಪ್ರಚಾರವನ್ನು ಮಾಡ್ತೀನಿ, ಬಿ ಜೆ ಪಿ ಪರವಾಗಿ ಪ್ರಚಾರವನ್ನು ಮಾಡ್ತೀನಿ. ಇಲ್ಲ, ಈಗೇನೆಂದರೆ ಅವತ್ತಿನ ವರ್ತನೆ ಇವತ್ತಿನ ಮಾತುಕತೆಯ ವರ್ತನೆ ವ್ಯತ್ಯಾಸ ಆಗಿದೆ. ಅವತ್ತು ನೀವು ಹೇಳಿದಾಗೆ ನನ್ನ ವಿರುದ್ಧ ಭಾಳ ಆಕ್ರೋಶ, ಸಿಟ್ಟು, ಸೇಡು ಎಲ್ಲ ಇತ್ತು. ಆದರೆ ಇವತ್ತಿನ ನಾನು ಭೇಟಿಗಳಾದ ಸಮಯದಲ್ಲಿ ಎಲ್ಲ ಕಂಪ್ಲೀಟ್ ಬದಲಾವಣೆ ಆಗಿದೆ. ಭಾಳ ಚೆನ್ನಾಗಿ ಮಾತಾಡಿದರು, ಭಾಳ ಸೌಹಾರ್ದಯುತವಾಗಿ ಮಾತಾಡಿದ್ದಾರೆ ಮತ್ತು ಬೇಕು ನಿಮ್ಮಂಥವರು ಅಂತನ್ನುವಂಥದ್ದು ಕೂಡ ವ್ಯಕ್ತಪಡಿಸಿದ್ದಾರೆ. ಈಗ ನೋಡಿ, ದೇಶದ ಒಳ್ಳೆಯಗೋಸ್ಕರ ನಾನು ಏನು ಬೇಕಾದ ಮಾಡಿದ್ದಾರೆ, ನನ್ನ ಅವಮಾನ ಅಪಮಾನ ಏನೇ ಇದ್ದರೂ ಕೂಡ ನಾನು ಆ ದೇಶದ ಹಿತಕ್ಕೆ ಪಕ್ಕಕ್ಕೆ ಸರಿಸಿ ನಾನು ದೇಶ ಮುಖ್ಯ ಅಂತನ್ನುವಂಥ ಹಿನ್ನೆಲೆಯಲ್ಲಿ ಅವರ ಮನೆ ಬಾಗಿಲಿ ಹೋಗಿ ಅವರಿಗೆ ದಯನೀಯದಿಂದ ನನ್ನ 45 ವರ್ಷದ ಅನುಭವದಿಂದ ನಾನು ನೇರವಾಗಿ ಮಾತಾಡಿದೆ.